ಹಾಕ್ಸ್ಬೇಕಂದ್ರೆ ವಾಚ್ ಹಾಕು, ಇದು ಹಾಕೋ ಇದು ಹಾಕೋ. ಹಾಯ್ ಹಲೋ, ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ಈಗ ಹೋಗುತ್ತೆ, ನೋಡ್ತಾ ಹೋಗೋಣ ಬನ್ನಿ. ಆ್ಯಂಡ್ ಇವತ್ತೇನು ಅಂದರೆ ಅಮ್ಮ ತಿರುಪತಿಯಿಂದ ಬರ್ತಾಯಿದ್ದಾರೆ ವಾಪಸ್. ಸೊ ಇವ್ರ ಡ್ರೆಸ್ಸಿಗೆ ಅದು ಯಾವ ಥರ ಇರುತ್ತೆ ರಿಯಾಕ್ಷನ್ ತೋರಿಸ್ತಾ ಹೋಗ್ತೀನಿ, ಬನ್ನಿ ನೋಡ್ತಾ ಹೋಗೋಣ. ಇವಾಗ ಅಮ್ಮ ತಿರುಪತಿಯಿಂದ ಬರ್ತಿದ್ದಾರೆ, ಸೊ ಅದಕ್ಕೆ ರಶ್ಮಿ ವೇಟ್ ಮಾಡ್ತಾ ಇದ್ದಾಳೆ ನೋಡು. ಅಮ್ಮ ಅವಂಗೋಸ್ಕರ ವೇಟ್ ಮಾಡ್ತಿದ್ದಲ್ಲ, ಅಮ್ಮ ಅವನ್ ಬಿಟ್ಟಿರೋಕ್ಕಾಗಲ್ಲ ಅವಳಿಗೆ, ಎಷ್ಟು ಹತ್ತಲ್ವ ಮೊನ್ನೆ ನೋಡಿದ್ರಲ್ಲ. ಸೊ ಇದು ರಿಯಾಕ್ಷನ್ ನೋಡೋಣ ಬಂದು ಅವಳಿಗೆ ಹೇಗಿರುತ್ತೆ ಬಂದ ತಕ್ಷಣ. ಬಂದ್ರು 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 ರಶ್ಮಿಕಾ ಅವ ಬಂದು ನೋಡಲಿ, ರಶ್ಮಿಕಾ ಅವ ಬಂದು ಬಂದ್ಲು ಮಮ್ಮಿ ನೋಡ ರಿಯಾಕ್ಷನ್ ಅವ ಬಂದ್ಲು ಅಲ್ಲ ಅಕ್ಕಿಗೆ ದರ ಬಂದಾಗ ಅಕ್ಕಿಗೆ ರಶಿಕ ಅವಯಲ್ಲ ಅವಯಲ್ಲ ಅಲ್ಲ ಬಂದೆ. ಸೊ ಇದು ನೆಕ್ಸ್ಟ್ ಟೈಮ್ ಬ್ಲಾಗ್ ಕಂಟಿನ್ಯೂ ಆಗ್ತಾ ಇರೋದು. ಏನು ಅಂದರೆ ಅಮ್ಮ ತಿರುಪತಿಯಿಂದ ನೈಟ್ ಬಂದರು, ಮಾರನೇ ದಿನ ಇಲ್ಲಿಂದ್ರೆ ಗುರುನಳ್ಳಿ ಲಕ್ಷ್ಮಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಹಾಗಾಗಿ ಅಂದರೆ ಇವ್ರು ತಿರುಪತಿ ಹೋಗಿದ್ರಲ್ಲ ಅವರು ಎಲ್ಲರೂ ಬರ್ತಾರೆ. ಸೊ ಹಾಗಾಗಿ ನಾನು ಕೂಡ ಹೊರಟೆ, ಭಾಳ ದಿನ ಆಗಿತ್ತು ಹೋಗಿರಲಿಲ್ಲ, ಹೋಗೋಣ ಬನ್ನಿ. ಹಲೋ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ಲರೂ ಹೇಗಿದ್ರೆ ಅನ್ಕೊಂಡ್ವಿ. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಬದಲು ಹೊರಡೋಗ್ತಾ ಇದೀವಿ. ಎಲ್ಲಿ ಅಂದರೆ ಗುರುನಳ್ಳಿ ಲಕ್ಷ್ಮಿ ಟೆಂಪಲ್ಗೆ ಹೋಗ್ತಾ ಇದೀವಿ. ಸೊ ಹೋಗ್ತೀನಿ ಕೋಸ್ ಎಸ್. ಇವಾಗ ಒಂದ ವೇ ನಡ್ಕೊಂಡು ಹೋಗ್ತಾ ಎಂಟನೇ ಮೇಲೆ ಹೋಗ್ಬಿಟ್ಟು ಬಸ್ಸಲ್ಲಿ ಹತ್ತೀವಿ. ಸೊ ಬಾ ಬಾ. ಸೊ ಎಂಟನೇ ಮೇಲಿಂದ ಬಸ್ಗೆ ಹೋಗ್ಬೇಕು, ಅಲ್ಲಿವರೆಗೆ ನಡ್ಕೊಳ್ಬೇಕು. ಸೊ ಅಪ್ಪ ಬರೋದಿಲ್ಲ, ಬಿಕಾಸ್ ಬರೀ ನಾವು ಲೇಡೀಸ್ ಹೋಗ್ತಾ ಇರೋದಲ್ವಾ, ಅದಕ್ಕೆ ಎಂಡ ಬನ್ನಿ ಹೋಗೋಣ. ಸೊ ಬಸ್ಗೆ ಹೋಗ್ಬೇಕು, ಸೊ ಹಾಗಾಗಿ ಬಸ್ ಸ್ಟಾಪ್ ತನಕ ಹೋಗ್ಬೇಕಲ್ಲ ನಡ್ಕೊಂಡು. ಅಪ್ಪ ಏನಂದ್ರು ನಾನು ಅಲ್ಲಿವರೆಗೂ ಡ್ರಾಪ್ ಮಾಡ್ತೀನಿ ಬಸ್ ಸ್ಟಾಪ್ವರೆಗೂ, ಆಮೇಲೆ ನೀವು ಬಸ್ಸಲ್ಲಿ ಹೋಗಿರುವಂತೆ ಬನ್ನಿ, ಎಲ್ಲರಿಗೂ ಬಂದು ಬಿಟ್ಬಿಟ್ಟು ಬರ್ತೀನಿ ಅಂತ. ಸೊ ನಮ್ಮ ಜೊತೆಗೆ ಬರ್ತಾಯಿದ್ರು, ಹಾಗೆ ಹೋಗ್ತಾ ಟೆಂಪಲ್ ಹತ್ರ ಹೋದ್ವಿ. ನಾರ್ಮಲ್ ನಿಮ್ಗೆ ಗೊತ್ತಲ್ವಾ, ಬ್ಲಾಗ್ಸ್ ಎಲ್ಲ ನೋಡಿರ್ತಾರೆ ಅಂದ್ಕೊಂಡಿದ್ದೀನಿ. ಹನುಮಾನ್ ಟೆಂಪಲ್ ಹಾಗೆ ಮಹೇಶ್ವರಮ್ಮ ಟೆಂಪಲ್, ಎರಡು ಟೆಂಪಲ್ಗೂ ನಮಸ್ಕಾರ ಮಾಡಿಕೊಂಡು ಹಾಗೆ ಮುಂದೆ ಹೊರಟ್ವಿ. ನಮಸ್ಕಾರ ಮಾಡಿಲಿ ಹೌದು ನೋಡ. ಹೋದ್ ನೋಡ ಎಲ್ಲಡಿ ಫ್ರೆಂಡ್ಸ್. ಏನು ಅಂದರೆ ನಾನು ಬಸ್ಸಲ್ಲಿ ಅಷ್ಟು ಕಂಫರ್ಟಬಲ್ ಅನಿಸಲಿಲ್ಲ ವೀಡಿಯೋ ಮಾಡೋದಕ್ಕೆ, ಬಿಕಾಸ್ ಫುಲ್ ರಶ್ ಇತ್ತು, ಬಸ್ಸು ಕೂತ್ಕೊಳ್ಳೋಕ್ಕೆ ಜಾಗ ಸಿಗದಿರೋ ಅಷ್ಟು ಪರಿಸ್ಥಿತಿಯಲ್ಲಿತ್ತು. ಹೇಗೋ ಅಡ್ಜಸ್ಟ್ ಮಾಡಿಕೊಂಡು ಸೀಟ್ ಒಬ್ಬರು ಕೊಟ್ಟರು, ಪಾಪು ಇದೆ ಅಂತ ಕೂತ್ಕೊಂಡ್ವಿ. ಅಲ್ಲಿಂದ ಇಳಿದು ಆಟೋದಲ್ಲಿ ಹೋಗಬೇಕು ಒಂದು 1-2 ಕಿಲೋಮೀಟರ್ ಅಷ್ಟು. ಸೊ ಆಟೋದಲ್ಲಿ ಕೂತಿದ್ದೀವಿ, ಈಗ ಹೋಗೋಣ ಬನ್ನಿ. ಸೊ ಟೆಂಪಲ್ಗೆ ಬಂದು ಇಳ್ಕೊಂಡು ಒಳಗಡೆ ಬರ್ತಾ ಇದ್ದೀವಿ. ಇಷ್ಟೊಂದು ವರ್ಷಗಳೇ ಆಗಿತ್ತು ನಾನು ಈ ಟೆಂಪಲ್ಗೆ ಬಂದು, ಒಂಥರ ಕಾಲಿಡ್ತ ಒಂಥರ ರೋಮಾಂಚನ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ಶಕ್ತಿ ಕೂಡ ಇದೆ, ದೇವ್ರ ಶಕ್ತಿ ಕೂಡ ಇದೆ. ಸೊ ಬಂದು ಇಳ್ಕೊಂಡಿದ್ದೀವಿ,
ಇವಾಗ ಒಳಗಡೆ ಹೋಗೋಣ ಬನ್ನಿ. ಆ್ಯಂಡ್ ಇನ್ನೊಂದು ಏನು ಅಂದರೆ, ನಾವು 1 ಮಂತಿಂದ ಪ್ಲಾನ್ ಹಾಕ್ಕೊತಾ ಇದ್ವಿ ನಮ್ಮ ಮನೇಲಿ ಗೌರನಳ್ಳಿ ಲಕ್ಷ್ಮಿಗೆ ಹೋಗಬೇಕು ಹೋಗಬೇಕು ಅಂತ. ಸೊ ಅದು ಏನೋ ಒಂದು ಪ್ರಾಬ್ಲಮ್ ಆಗಿಬಿಡೋದು. ಹೋಗೋ ಟೈಮ್ ಫಿಕ್ಸ್ ಮಾಡ್ಕೊತಾ ಇದ್ವಿ, ನಂದು ನಾರ್ಮಲ್ ಗೊತ್ತಲ್ವ ಡೇಟ್ ಇನ್ ಟೈಮ್ ಬರೋದು. ಸೊ ಹಾಗಾಗಿ ಪ್ಲ್ಯಾನ್ ಹಾಕ್ಕೊಂಡು ಹಾಕ್ಕೊಂಡು ಇಲ್ಲಿಗೆ ಬಂತು. ಬಟ್ ಅಪ್ಪನ ಕರ್ಕೊಂಬರಲು ಒಂದು ಬೇಜಾರಾಯಿತು, ಬಿಕಾಸ್ ನಾವೆಲ್ಲ ಹೋಗ್ಬೇಕಂತ ಪ್ಲ್ಯಾನ್ ಹಾಕ್ಕೊಂಡು ಅವ್ರನ್ನೇ ಬಿಟ್ಟು ಹೋಗ್ತಾ ಇದ್ದೀವಿ ನೋಡಿ ಇವಾಗ. ಎಸ್, ಇವಾಗ ನಾವು ಟೆಂಪಲ್ಗೆ ಬಂದಿದ್ದೀವಿ. ಸೊ ಟೆಂಪಲ್ ನಮ್ಮ ಬ್ಯಾಕ್ಗ್ರೌಂಡಲ್ಲಿ ತೋರಿಸ್ತೀನಿ ನೋಡಿ. ಸೊ ಎಸ್, ಅಲ್ಲಿ ಟೆಂಪಲ್ ಒಳಗಡೆ ಅಲ್ಲೋ ಇದು ಅವ್ರ ಬಗ್ಗೆ ಗೊತ್ತಿಲ್ಲ. ಸೊ ಒಳಗಡೆ ಅಲೋ ಇದ್ರೆ ನಿಮ್ಗೆ ತೋರಿಸ್ತೀನಿ, ಇಲ್ಲ ಅಂದ್ರೆ ಏನ್ ಮಾಡೋಕ್ಕಾಗಲ್ಲ, ಬೈ ನೋಡ್ತಾ. ಸೊ ಎಲ್ಲರೂ ದರ್ಶನಕ್ಕೆ ಹೋಗಿನ ಮುಂಚೆ ಪೂಜೆ ಸಾಮಾನೆಲ್ಲ ತೊಗೋಬೇಕಲ್ವ. ಸೊ ಹಾಗಾಗಿ ಪೂಜೆ ಸಾಮಾನು ತೊಗೊಳಕ್ಕೆ ಅಂತ ಹೋಗ್ತಿದ್ದಾರೆ. ಆ್ಯಂಡ್ ಪೂಜೆ ಸಾಮಾನೆಲ್ಲ ತೊಗೊಂಡು ಒಳಗಡೆ ಹೋಗೋಣ ಬನ್ನಿ. ಆ್ಯಂಡ್ ಒಳಗಡೆ ಫೋಟೋಗೆ ಅಲೋ ಇದು ಇಲ್ವೋ ಗೊತ್ತಿಲ್ಲ, ಹೇಗೋ ಟ್ರೈ ಮಾಡ್ತೀನಿ ಜೊತೆ ಶೇರ್ ಮಾಡೋದಕ್ಕೆ. ಮನೆಗೂ ತಗೊಂಡು ಹೋಗೋದ್ರಾಗ ಬ್ಯಾಗ್ನ ಇದಾಗ್ಬಿಡ್ತಾವ್ರು. ಹೌದ್ರ ಬೆಸ್ಟ್ ಎಸ್. ಇವಾಗ ಗೊರನಳ್ಳಿ ದೇವಸ್ಥಾನ ನೋಡಿ ಹೇಗಿದೆ ಔಟ್ ಸೈಡು, ಬಟ್ ಇನ್ಸೈಡು ಫೋನ್ ಅಲೋ ಇದು ಫೋನ್ ಅಂದರೆ ಫೋಟೋಗ್ರಫಿಗೆ ಅಲೋ ಇದ್ವಲ್ಲ ಗೊತ್ತಿಲ್ಲ. ಹೊರಗಡೆ ವ್ಯೂಸ್ ಅಂತ ತೋರಿಸ್ತೀನಿ. ಇವರಲ್ಲಿ ಪೂಜೆಗಿಂತ ಕಾಯ್ ತಗೋತಾ ಇದ್ದಾರೆ ನೋಡಿ ಎಲ್ರು. ಉತ್ಪ್ರೇಕ್ಷಾ ಸೊ ಇವಾಗ ದರ್ಶನಕ್ಕೆ ಒಳಗಡೆ ಹೋಗ್ತಾ ಇದೀವಿ. ಸೊ ದರ್ಶನಕ್ಕೆ ಹೊರಡಬೇಕಾದ್ರೆ ಅದ್ರ ಪ್ರೊಸೆಸ್ ಇರುತ್ತಲ್ವ, ಯಾವ ಕಡೆಯಿಂದ ಹೋಗ್ಬೇಕಾಗ ಆ ಥರ ಅಂತ. ಸೊ ಆ ಥರ ಹೋಗ್ತಾ ಇದ್ದೀವಿ ಒಳಗಡೆ. ಬಟ್ ಒಳಗಡೆ ಅಲೋ ಇಲ್ಲ ಅಂತ ಹೇಳಿದ್ದಾರೆ. ಬಟ್ ನಾವು ಕೇಳಬೇಕಲ್ವಾ, ಎಷ್ಟೊಂದು ಜನ ತೊಗೋತಾ ಇದ್ರೆ ಫೋಟೋಸ್ನ ವೀಡಿಯೋಸ್ನ. ಹಾಗೆ ನಾನು ಕೂಡ ಸ್ವಲ್ಪ ತೊಗೊಂಡೆ, ನಿಮಗೆ ತೋರಿಸ್ತೀನಿ ಬನ್ನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಇನ್ನೊಂದು ಏನು ಅಂದರೆ ಫ್ರೆಂಡ್ಸ್, ನಾನು ಎಷ್ಟೋ ವರ್ಷದ ಹಿಂದೆ ನೋಡಿರೋ ಟೆಂಪಲ್ಗೂ ಈಗಿರೋ ಟೆಂಪಲ್ಗೂ ಹೊರಗಡೆ ಅಲ್ಲ, ಹೊರಗಡೆ ಸೇಮ್ ಇದೆ, ಒಳಗಡೆ ಮಾತ್ರ ಫುಲ್ಲಿ ಚೇಂಜ್ ಇದೆ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಗೋಲ್ಡ್ ಪ್ಲೇಟೆಡ್ ಏನದು ಗೋಡೆಗಳನ್ನ ಎಷ್ಟು ಗೋಲ್ಡಾಗಿ ಮಾಡಿದ್ದಾರೆ, ಗೋಲ್ಡ್ ಗೋಲ್ಡಲ್ಲಿ ಮಾಡಿದ್ದಾರೆ, ಅದು ನಾನು ನೋಡಿದಾಗ ಇರಲಿಲ್ಲ. ಎಷ್ಟು ಸಿಂಪಲ್ ಸಿಂಪಲ್ ಆಗಿತ್ತು. ಇವಾಗ ಫುಲ್ ಒಂಥರ ಚೆನ್ನಾಗಿ ಕಾಣಿಸುತ್ತೆ, ಒಂಥರ ವಿಜೃಂಭಣೆಯಿಂದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಒಂಥರ ನೋಡಿದ ತಕ್ಷಣ ಬ್ಲಸ್ಟ್ ಅನಿಸ್ತು. ಹಾಕ್ಬಿಟ್ಟು ನಮಸ್ಕಾರ ಮಾಡ್ಕೊಂಬ ಹೋಗ. ಸೊ ಅಲ್ಲೇ ಟೆಂಪಲ್ ಹತ್ರನೇ ಅಂದರೆ ಟೆಂಪಲ್ ಒಳಗಡೆ ಗ್ರಾಮ ದೇವತೆದು ದೇವ್ರನ್ನ ಕೂರಿಸಿದ್ದಾರೆ. ಗ್ರಾಮ ದೇವತೆ ಹೆಸರೇನು ಅಂದರೆ ಮಾರಿಕಾಂಬಾ ದೇವಿ. ಸೊ ಮಾರಿಕಾಂಬಾ ದೇವಿ ಕೂಡ ನಮಸ್ಕಾರ ಮಾಡಿಕೊಂಡು ನೆಕ್ಸ್ಟ್ ಏನು ಪ್ರಸಾದ ತೊಳ್ಕೋಬೇಕು. ಇಲ್ಲಿ ನೋಡಿ ಗ್ರಾಮ ದೇವತೆ ಮಾರಿಕಾಂಬಾ ದೇವಸ್ಥಾನ. ಸಾಕು, ಎಷ್ಟು ನೀರು ಕುಡಿತೀವಿ?
ರಶಿಕಾ ರಶಿಕಾ ಬೈತಾರಲ್ಲಿ ಬೈತಾರೆ ಅಮ್ಮೋ ಹುಲಿ ಬರ್ತದಲ್ಲ ಹುಲಿ ಹುಲಿ ಬರ್ತದ. ಸೊ ಅಲ್ಲಿ ಗುರುಗಳು ಕೂಡ ಇದ್ದಾರೆ, ಏನಾರ ನಮ್ಗೇನಾರ ಪರಿಹಾರ ಏನಾರ ಮಾಡ್ಕೋಬೇಕಿತ್ತು ಏನಾರ ಈ ಥರ ಏನಾರ ಕೇಳಬೇಕು ಅನ್ನೋ ಥರ ಏನಾರ ಇದ್ದರೆ ಹೋಗಿ ಕೇಳ್ಬೋದು, ಅವ್ರು ಪರಿಹಾರ ಮಾಡಿಕೊಡ್ತಾರೆ. ಸೊ ಅಲ್ಲಿ ಹೋಗಿ ಕೇಳ್ಬೋದು, ಆ ಥರ ಏನಿಲ್ಲ. ಆ್ಯಂಡ್ ಇಲ್ಲಿ ನೋಡಿ ಅಷ್ಟನ ಕುಂಕುಮ ಎಷ್ಟು ನೀಟ್ ಎಷ್ಟು ಚೆನ್ನಾಗಿದಲ್ವಾ, ಒಂಥರ ಕಮಲದಲ್ಲಿ ಹಾಕಿರ್ತಾರೆ, ಒಂಥರ ಚೆನ್ನಾಗಿ ಅನಿಸ್ತು. ಸೊ ಹಾಗೆ ಇಮ್ಸ್ ಶೇರ್ ಮಾಡೋಣ ಅನ್ನಿಸ್ತು, ಇಷ್ಟು ಚೆನ್ನಾಗಿಟ್ಟಿದೆ ನೋಡಿ ಪ್ಲೇಟ್ಗಳನ್ನ. ಬರ್ತದ ಔಷಧ ಸೊನ್ನೆ ಅಂದ್ರ ಸುಮ್ಮಿರೋ ಸರಿ ಒಳಗೆ ಬಂತ. ಸೊ ಅಲ್ಲಿ ಮರದ ಮೇಲೆ ಮರ ಅಂದ ತಕ್ಷಣ ಒಂದು ಸ್ವಲ್ಪ ಓಪನ್ ಪ್ಲೇಸ್ ಇದ್ದಾಗ ಕೋತಿಗಳಿರೋದು ಕಾಮನ್, ಒಂದೊಂದು ಕಡೆ ಇರುತ್ತೆ ಒಂದೊಂದು ಕಡೆ ಇರೋದಿಲ್ಲ. ಇಲ್ಲಿ ಕೋತಿಗಳಿತ್ತು ಉತ್ಪ್ರೇಷಣೆಗೆ, ಫಸ್ಟ್ ಟೈಮ್ ಅವಳಿಗೆ ಕೋತಿಗಳು ನೋಡಿದ್ದು, ರಿಷಿಕಾ ಕೂಡ ಫಸ್ಟ್ ಟೈಮು. ಸೊ ಏನಂದರೆ ಅವಳು ಒಂಥರ ಎಕ್ಸೈಟ್ಮೆಂಟ್ ಕೋತಿಗಳು ನೋಡಿದ, ಅವಳು ಏನಂದ್ರೆ ಭಯನೇ ಇಲ್ಲ ಕೋತಿಗಳಿಗೆ. ಹುಷ್ ಹುಷ್ ಅಂತಿದ್ದಾಳೆ, ಕರ್ಕೊಂಡೋಗಳ ನಡೀರಿ ಮನೆಗೆ ಅಂತ ಕೋತಿನ ಅಷ್ಟು ಅಳ್ತಿದ್ದಾಳೆ. ಸೊ ಇವಾಗ ವಾಶ್ರೂಮಿಗೆ ಹೋಗಿ ಬಂದು ಊಟಕ್ಕೆ ಹೋಗಬೇಕು, ಊಟದ ಹಾಲ್ಗೆ ಹೋಗಬೇಕು. ಸೊ ಮನೆ ಇವಾಗ ವಾಶ್ರೂಮಿಗೆ ಹೋಗ್ಬಿಟ್ಟು ಫ್ರೆಶ್ ಸ್ವಲ್ಪ ಕೈ ಕಾಲು ತೊಳ್ಕೊಂಡು ಊಟದ ಹಾಲ್ಗೆ ಹೋಗೋಣ ಅಂತ. ಈಗ ಉತ್ಪ್ರೇಕ್ಷ ನೋಡಿಲಿ ಬಂತು ಮ್ಯಾಲ ನೋಡಿ ಗಿಡ ಗಿಡದ ನೋಡಿ ಮಂಕಿ ಬಂತು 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 ಬಹಳ ಸತ್ಯ ಅದ ಲಕ್ಷ್ಮೀ. ನೀನು ಅಷ್ಟಂಗ್ ಮಚ್ಚ ಸೇರ್ಸ್.